ಕಾಡಿನಲ್ಲಿರುವ ಕ್ರೂರ ಮೃಗಗಳಿಗಾದರೂ ಶಾಂತಿ ಉಂಟು, ಹುತ್ತದಲ್ಲಿ ವಾಸಿಸುವ ವಿಷಸರ್ಪಗಳಿಗುಂಟು ಶಾಂತಿ. ಆದರೆ ನಿನ್ನ ತಂದೆ ದಕ್ಷ ದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ ಶಾಂತಿ ಶಾಂತಿ. ಮಾತನಾಡುವ ಸಂಭವ ಉಂಟು, ಮಾತನಾಡಿದರೆ ಮಹಾದೇವಿ. ಅದು ಮರುಗಳಿಸಿ ಕಟ್ಟದೆ ಮತ್ತೊಂದರಾದ ಆ ಕಿನ್ನರಿಯ ಕೈಗೊಳ್ಳಕ್ಕಿಂತೆಯೂ ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿದ್ದು ಸ್ವಾಮಿ, ಸೆಳೆಯುತ್ತಿರುವುದು ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತುಗಟ್ಟಿ ಎಳೆಯುತ್ತಿರುವ ಕಾಲಪಾಸ. ತಂದೆ ತಾಯಿ ಮನೆಯೆಂದರೆ ಚಿಕ್ಕಂದಿದ್ದಲು ಆಡಿಬಿಟ್ಟು ಹೆಣ್ಣು ಮಕ್ಕಳಿಗೆ ಅಗತ್ಯದಲು ಪ್ರಿಯವಾದ ಸ್ಥಳವೇ ಇಲ್ಲ ಸ್ವಾಮಿ, ಸ್ಥಳವೇ ಇಲ್ಲ. ಅದಕ್ಕಾಗಿ ನಾನು ದಕ್ಷಲೋಕಕ್ಕೆ ಅದ ಬೇಡ ಸತಿ. ನಿಮ್ಮ ತಂದೆಗೆ ನಮ್ಮಲ್ಲಿನ ವಿರೋಧವು ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ಕೃತ ವೈರವನ್ನು ಗಳಿಸಿರುವನ ನಿನ್ನ ತಂದೆ ದಕ್ಷ ದೇವ. ನೀವು ನನ್ನನ್ನು ಕಲಿಸಬಾರದು ಆಡ್ತಿರುವ ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ರಾಜೇಶ್ವರಿ, ಇದುವರೆಗೂ ನಿನ್ನ ಮನ ನೋಯುವುದನ್ನು ಸುಮ್ಮನಿದ್ದನು. ಕೇಳು ಕೇಳು, ನಿನ್ನೆ ನಡೆದ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತೋ ನಿನ್ನ ತಂದೆ ದಕ್ಷ ದೇವರಿಗೆ? ಇದರಿಂದಾಗಿ ಹೆಣ್ಣು ಸಿಕ್ಕಿರ ಮನ ಬದಲಾಯಿತು. ಹಾಗಾದರೆ ಇಲ್ಲಿ ಮಗಾದ ಪೂಜೆ ನೋಡಿ ನನ್ನ ತಂದೆ ದೇವರು ಸಂತೋಷ ಪಡಲಿಲ್ಲ ಸ್ವಾಮಿ, ಸಂತೋಷ ಪಡಲಿಲ್ಲ. ಏನು ಸಂತೋಷ ಪಟ್ಟನೆ? ಜನಕ ಬಹಳ ನಿಧಿಯನ್ನು ಗಳಿಸಿರುವ ಕಾಳಿಂಗ ಸರ್ಪದಂತೆ ಅವರ ಜಿಜ್ಞಾಸೆಯು ಅವರ ಜೀವಾತ್ಮವನ್ನು ಸುತ್ತುಗಟ್ಟಿ ಬಹಳ ನಿಷ್ಠುರದ ನಿರರ್ಥಕವಾದ ಆ ಚಂದ್ರಾರ್ಥವಾದ ವೈರತ್ವದ ಮಾತನಾಡಿದ ನಿನ್ನ ತಂದೆ. ತಂದೆ ಮಾತಿಗೆ ಬೇಸರ ಪಡಬೇಡ ಮುದ್ದೇಶ್ವರ, ಬೇಸರ ಪಡಬೇಡ. ಬಯಲಾಡಂಬರದ ಮಾತಿಗೆ ಬೇಸರವೇನು ಮೂಟೆ? ಬೆಂದಿತನ್ನೊಡಲು ಆ ಸತ್ರೆಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮಿತ್ತುಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ದೇವಮಂತ್ರಗಳ ಸುನಾದಕ್ಕೆ ಆ ನಿನ್ನ ತಂದೆ ದಕ್ಷ ದೇವನ ಕಠೋರವಾದ ವಿಷಮಜ್ವಾಲೆಯ ಮಾತುಗಳನ್ನು ಮುಕ್ತಿ ಬರುತ್ತಿದ್ದ ಮಂಗಳಕರ ನಾದವನ್ನು ಮರೆ ಮಾಚಿಸುತ್ತದೆ. ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿ. ಆದರೆ ನಿನ್ನ ಬಾಂಧವ್ಯದ ಪ್ರೇಮ ನನ್ನನ್ನು ಮೌನವಾಗಿ ಕುಳಿಸಿದ ದಿವ್ಯ ಸಾಲೆಯಲ್ಲಿ ಜಗತ್ತಿನ ಸಂಸಾರ ಚಕ್ರವಳಿಗಾದ ನೀವೇ ಈ ರೀತಿಯಾದ ಶಕ್ತಿ ಯುದ್ಧ ರಂಗದಲ್ಲಿ ಉಂಟಾದ ಗಾಯವನ್ನು ಆದರೆ ನಿನ್ನ ತಂದೆ ದಕ್ಷ ದೇವನ ಕಠೋರವಾದ ಮಾತೆಂಬ ಅರಿತು ನನ್ನೊಡಲನ್ನು ತಾಗಿ